ಶ್ರೀರಂಗಪಟ್ಟಣ ತಾಲೂಕು ಪಾಲಹಳ್ಳಿ ಗ್ರಾಮದಲ್ಲಿ ಇಂದು ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆ ನಡೆಯಿತು. ಗ್ರಾಮದ ಶಂಭುಲಿಂಗೇಶ್ವರ ಯುವಕರ ಬಳಗ ಈ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಸ್ಪರ್ಧೆಗೆ ಮಂಡ್ಯ, ಮೈಸೂರು, ಚಿಕ್ಕಮಗಳೂರು, ಇತರ ಜಿಲ್ಲೆಗಳಿಂದ 70 ಜೋಡಿಗೂ ಹೆಚ್ಚು ಎತ್ತುಗಳು ಬಂದಿದ್ದವು. ಹಳ್ಳಿಕಾರ್ ಮತ್ತು ಅಮೃತ್ ಮಹಲ್ ತಳಿಯ ಎತ್ತುಗಳು ಹೆಚ್ಚು ಕಂಡು ಬಂದವು. ಎತ್ತುಗಳು ಗಾಡಿಯನ್ನು ಎಳೆದು ಓಡುವಾಗ ನೆರೆದಿದ್ದವರು ಶಿಳ್ಳೆ ಕೇಕೆ ಹಾಕಿ ಉರಿದುಂಬಿಸಿದರು. ಸ್ಪರ್ಧಿಗಳು ಗುರಿ ಮುಟ್ಟಲು ಎತ್ತುಗಳ ಬಾಲ ಮುರಿದು ಚಾವಟಿ ಬೀಸಿ ಪ್ರೇರೇಪಿಸಿದರು. ಸ್ಥಳೀಯರು ಮಾತ್ರವಲ್ಲದೆ ಆಸುಪಾಸಿನ ಗ್ರಾಮಗಳ ನೂರಾರು ಜನರು ಎತ್ತಿನ ಗಾಡಿ ಓಟದ ಸ್ಪರ್ಧೆ ನೋಡಲು ಆಗಮಿಸಿದರು.